ಇದು ಅಡ್ವೆಂಚರ್ ವಾಟರ್ ಪಾರ್ಕ್ ಅಲ್ಲ, ನಮ್ಮ ಬ್ಯಾಂಗ್ಳೂರಲ್ಲೇ ಇರೋ ಫಾರ್ಮ್ ಸ್ಟೇ. ನಮಸ್ಕಾರ, ನಾನು ನಿಮ್ಮ ರಶ್ಮಿ. ತುಂಬಾ ದೂರ ಹೋಗಕ್ಕೆ ಆಗಲ್ಲ, ಬ್ಯಾಂಗ್ಳೂರಲ್ಲೇ ಒಂದು ಒಳ್ಳೆ ಸ್ಟೇ ಹೋಗಿ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ಬ್ಯೂಟಿಫುಲ್ ಫಾರ್ಮ್ ಸ್ಟೇ ಜಸ್ಟ್ 1 hour ಫ್ರಮ್ ಬ್ಯಾಂಗ್ಳೂರ್. ಗ್ರೂಪಲ್ಲಿ ಬಂದ್ರೆ ಪ್ರೈವೇಟ್ ವಿಲಾ ವಿತ್ ಪೂಲ್ ಇದೆ, ಹಾಗೆ ಗಾರ್ಡನ್ ವ್ಯೂ ರೂಮ್ಸ್ ಇದೆ. ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ ಪೂಲ್ ವಿತ್ ಸ್ಲೈಡು, ಇಂಡೋರ್ ಗೇಮ್ಸ್ ಇದೆ. ಅಷ್ಟೇ ಅಲ್ಲ, ನೀವು ಗೇಮ್ಸ್ ಆಡ್ಬೇಕಾದ್ರೆ ಚಿಕ್ಕ ಮಕ್ಕಳು ನಿಮ್ಮ ಕಣ್ ಮುಂದೆನೇ ಇರಬೇಕು, ಸೊ ಅವ್ರಿಗೂ ಕೂಡ ಇಂಡೋರ್ ಗೇಮ್ಸ್ ಇದೆ. ಫುಡ್ ಆಪ್ಷನ್ಸ್ ಅಲ್ಲಿ ವೆಜ್ ಅಂಡ್ ನಾನ್ ವೆಜ್ ಎರಡೂ ಇದೆ. ಇನ್ನೇನು ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗುತ್ತೆ, ರೆಸಾರ್ಟ್ಸ್ ಎಲ್ಲ ಫುಲ್ ಇರುತ್ತೆ. ಪ್ರೈವಸಿ ಬೇಕು ಅಂದ್ರೆ ನೀವು ಫ್ಯಾಮಿಲಿ ಜೊತೆ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು. ಪ್ಯಾಕೇಜ್ ಡೀಟೇಲ್ಸ್ ಅಂಡ್ ಡಿಸ್ಕೌಂಟ್ಸ್ಗೆ DM ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಈ ರೀಲ್ನ ಶೇರ್ ಮಾಡಿ.